ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ದಿವ್ಯಾ ಯೋಗೀಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಚಾರ ವಿಚಾರ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ಈ ಕೂಡಲೇ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಪ್ರಿಯ ವೀಕ್ಷಕರೇ, ಉಪ್ಪಿನಿಂದ ನಮಗೆ ಏನು ಒಂದು ಅದ್ಭುತವಾದ ಪ್ರಯೋಗ. ನಾವು ಎಷ್ಟೇ ದುಡಿದರೂ ಕೈಯಲ್ಲಿ ದುಡ್ಡು ನಿಲ್ಲದಲೇ ಇದ್ದಾಗ ಮತ್ತು ಅನವಶ್ಯಕವಾಗಿ ಹಣ ಖರ್ಚು ಮಾಡಿದಾಗ ಅಥವಾ ಹಣ ಸಾಮಾನ್ಯವಾಗಿ ಪೋಲ್ ಆದಾಗ ಹೇಗೆ ಆ ತರಹ ಆಗದಂತೆ ನೋಡಿಕೊಳ್ಳುವುದು ಹೇಗೆಂದು ತಿಳಿಸಿಕೊಡ್ತೇನೆ. ಲಕ್ಷ್ಮಿ ಸ್ಥಿರ ನಿವಾಸವಾಗಿರಬೇಕಾದರೆ ಉಪ್ಪಿನಿಂದ ಅದ್ಭುತವಾದ ಪರಿಹಾರ ಆಗುತ್ತದೆ ಅಂತಲೇ ಹೇಳ್ಬೋದು. ಉಪ್ಪು ಧನಾಕರ್ಷಣೆಯ ಶಕ್ತಿ ಹೊಂದಿದೆ. ತಂತ್ರ ಮಂತ್ರ ಸಾರಕ್ಕೂ ಕಲ್ಲುಪ್ಪು ಎಷ್ಟೇ ಶ್ರೇಷ್ಠ ಆಗಿರುತ್ತೆ ಅಂತ ಅಂದರೆ ಅಷ್ಟು ಶ್ರೇಷ್ಠವಾಗಿರುತ್ತೆ. ಪುಡಿ ಉಪ್ಪು ಏನು ಅಷ್ಟು ಶ್ರೇಷ್ಠ ಅಲ್ಲ. ಅಂದರೆ ನಾವು ಯಾವುದೇ ಒಂದು ತಂತ್ರ ಮಂತ್ರ ಸಾರಕ್ಕೂ ಯಾವುದೇ ಒಂದು ಇದಕ್ಕೂ ಬಳಸಬೇಕಾದ್ರೆ ಜಾಸ್ತಿ ನಾವು ಕಲ್ಲುಪ್ಪನ್ನೇ ಬಳಸ್ತೇವೆ, ಪುಡಿ ಉಪ್ಪನ್ನು ಅಷ್ಟು ಬಳಸುವುದಿಲ್ಲ. ಆದ್ರಿಂದ ಪುಡಿ ಉಪ್ಪು ಅಷ್ಟು ಶ್ರೇಷ್ಠ ಅಲ್ಲ. ಕಲ್ಲುಪ್ಪೇ ಬಹಳ ಮುಖ್ಯವಾದದ್ದು, ಬಹಳ ಶ್ರೇಷ್ಠತೆಯನ್ನು ಹೊಂದಿದೆ, ಅದರ ಗುಣವನ್ನು ಶ್ರೇಷ್ಠತೆಯ ಗುಣವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಅನೇಕ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಈ ಉಪ್ಪಿಗಿದೆ. ಯಾವುದೇ ಒಂದು ತಂತ್ರ ಮಂತ್ರ ಸಾರಕ್ಕೂ ಯಾವುದೇ ಒಂದು ಶಕ್ತಿಗೂ ದೂರ ಮಾಡುವಂತಹ ಶಕ್ತಿ ಕಲ್ಲುಪ್ಪಿಗಿದೆ ಅಂತಲೇ ಹೇಳ್ಬೋದು. ಸಮುದ್ರದಲ್ಲೂ ಉಪ್ಪು ದೊರೆಯುತ್ತದೆ, ಅಂದರೆ ಸಮುದ್ರದಲ್ಲೂ ನಮಗೆ ಕಲ್ಲುಪ್ಪು ದೊರೆಯುತ್ತದೆ, ಉಪ್ಪಿನ ಅಂಶ ನಮಗೆ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಕ್ಷೀರಸಾಗರದೋಳ್ ಉಪ್ಪು ಲಕ್ಷ್ಮೀ ಸ್ವರೂಪ ಎಂದೇ ಭಾವಿಸಬೇಕು. ಅಂದರೆ ಕ್ಷೀರಸಾಗರದೋಳ್ ಉಪ್ಪು ಲಕ್ಷ್ಮೀ ಸ್ವರೂಪ ಎಂದೇ ಭಾವಿಸಬೇಕು. ಯಾವುದೇ ಒಂದು ತಂತ್ರ ಮಾಡುವುದಕ್ಕೂ ಕಲ್ಲುಪ್ಪೇ ಶ್ರೇಷ್ಠವಾದದ್ದು ಅಂತಲೇ ಹೇಳ್ತಾರೆ. ಯಾವುದೇ ಒಂದು ತಂತ್ರ ಮಂತ್ರ ಒಂದು ಅಡುಗೆಗಾಗಲಿ ಯಾವುದೇ ಒಂದು ಇದಕ್ಕಾಗಲಿ ಜಾಸ್ತಿ ನಾವು ಕಲ್ಲುಪ್ಪನ್ನೇ ಬಳಸ್ತೀವಿ ಅಂತಲೇ ಹೇಳ್ಬೋದು. ಉಪ್ಪನ್ನು ಒಂದು ಬೌಲ್ಗೆ ಕಲ್ಲುಪ್ಪನ್ನು ಹಾಕಿ ಈ ರೀತಿ ಮೂರಿಡಿ ಕಲ್ಲುಪ್ಪು ಹಾಕಬೇಕು. ಮೂರಿಡಿ ಕಲ್ಲುಪ್ಪು ಆ ಬೌಲ್ ತುಂಬೋವರೆಗೂ ಮೂರಿಡಿ ಕಲ್ಲುಪ್ಪನ್ನು ಹಾಕಿ ಈ ರೀತಿ ಹಾಕಿದ ನಂತರ ಮಾಡಿ ನಂತರ ಅದರ ಮೇಲೆ ವೈಟ್ ಶೀಟು ಇಲ್ಲ ಟಿಶ್ಯೂ ಪೇಪರು ಇಲ್ಲ ನ್ಯೂಸ್ ಪೇಪರ್ ಯಾವುದು ನಮ್ಗೆ ಅನುಕೂಲ ಆಗುತ್ತೋ ಅದನ್ನು ಇಟ್ಟು ಅದರ ಮೇಲೆ ಹಣವನ್ನು ಈ ಥರ ಹಣವನ್ನು ಇಡಬೇಕು. ಈ ಥರ ಹಣವನ್ನು ಇಟ್ಟು ಕಲ್ಲುಪ್ಪು ಹಾಕಿ ಅದರ ಮೇಲೆ ಒಂದು ನ್ಯೂಸ್ ಪೇಪರ್, ಇವಾಗ ಕಲ್ಲುಪ್ಪು ಹಾಕಿದ್ನಲ್ಲ ಗಾಜಿನ ಬೌಲ್ಗೆ, ಕಲ್ಲುಪ್ಪು ಹಾಕಿದ ನಂತರ ನ್ಯೂಸ್ ಪೇಪರ್ ಇಟ್ಟು ಅದರ ಮೇಲೆ ತೆಳುವಾದ ಒಂದು ಪೇಪರು ಟಿಶ್ಯೂ ಪೇಪರ್ ಆದರೂ ಆಯಿತು ನ್ಯೂಸ್ ಪೇಪರ್ ಆದರೂ ಪರವಾಗಿಲ್ಲ ಯಾವುದಾದ್ರೂ ಆಯಿತು ಅದನ್ನು ಹಾಕಿದ ಅದರ ಮೇಲೆ ಈ ರೀತಿ ಮಾಡಿದರೆ ಛೇಡದೃಷ್ಟಿ ನರದೃಷ್ಟಿ ತೊಲಗುತ್ತದೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಛೇಡದೃಷ್ಟಿ ನರದೃಷ್ಟಿ ಆಗಿರುತ್ತದಲ್ಲ ಮನೆಯ ಮೇಲೆ ಒಂದು ಮನುಷ್ಯರ ಮೇಲೆ ಯಾವುದೇ ಒಂದು ದೃಷ್ಟಿದೋಷ ಆಗಿರುತ್ತಲ್ಲ ಅದು ತೊಲಗುತ್ತದೆ ಅಂತಲೇ ಹೇಳ್ಬೋದು. ಮತ್ತು ನಾವು ಸಂಪಾದಿಸಿದ ಹಣ ಅಷ್ಟು ಪೋಲ್ ಆಗುವುದಿಲ್ಲ. ಅಂದರೆ ನಾವು ಕೆಲವರು ಏನು ಮಾಡ್ತಾರೆ, ಎಷ್ಟು ಸಂಪಾದಿಸಿದ್ರು ಎಷ್ಟು ದುಡಿದ್ರು ಅವ್ರ ಕೈಲಿನಲ್ಲಿ ದುಡ್ಡು ನಿಲ್ಲುವುದಿಲ್ಲ, ಪೋಲ್ ಆಗ್ತಾ ಇರುತ್ತೆ, ವ್ಯರ್ಥ ಆಗ್ತಾ ಇರುತ್ತೆ. ಆ ರೀತಿ ಕೆಲವರು ಅದರಿಂದನೇ ತುಂಬ ಬೇಜಾರಾಗ್ತಾರೆ, ಏನು ನಾನು ಎಷ್ಟು ದುಡಿದ್ರು ಕೈಲಿ ದುಡ್ಡು ನಿಲ್ತಾ ಇಲ್ವಲ್ಲ, ಏನು ಮಾಡಬೇಕು, ಏನು ಹೆಂಗೆ ಉಳಿಸ್ಕೋಬೇಕು, ಅದನ್ನು ಹೆಂಗೆ ಸೇವ್ ಮಾಡ್ಕೋಬೇಕು ಅಂತ ಅನ್ಕೊತಾ ಇರ್ತಾರೆ. ಆ ಹಣ ಪೋಲ್ ಆಗ್ದಲೇ ಇದ್ದಕ್ಕೆ ಈ ರೀತಿ ಒಂದು ತಂತ್ರಸಾರ ಮಾಡೋದ್ರಿಂದ ಹಣ ಪೋಲ್ ಆಗೋದಿಲ್ಲ, ನಮ್ಮ ಕೈನಲ್ಲಿ ದುಡ್ಡು ನಿಲ್ಲುತ್ತದೆ ಅಂತಲೇ ಹೇಳ್ಬೋದು. ಈ ರೀತಿ ಮೂರು ಸಲ ಮಾಡಬೇಕು. ಅಂದರೆ ಈ ರೀತಿ ಅಂದರೆ ಈಗ ನಾನು ಒಂದು ಸಲ ಕಲ್ಲುಪ್ಪು ಹಾಕಿ ಮೂರಿಡಿ ಕಲ್ಲುಪ್ಪು ಹಾಕಿ ಅದ್ರ ಮೇಲೆ ನ್ಯೂಸ್ ಪೇಪರ್ ಹಾಕಿ ಮತ್ತು ಅದ್ರ ಮೇಲೆ ಈ ರೀತಿ ಹಣ ಇಟ್ಟಿದ್ದೀನಿ, ಅದನ್ನು ಮತ್ತೆ ಬೌಲ್ಗೆ ತೆಗೆದಾಕಿ ಮತ್ತೆ ಮೂರಿಡಿ ಹಾಕಬೇಕು. ಇದೇ ರೀತಿ ಮೂರು ಸಲ ಮಾಡಬೇಕು. ಮೂರು ಸಲ ಮಾಡಿದಾಗಲೂ ಉಪ್ಪು ಬದಲಿಸುವ ಅವಶ್ಯಕತೆ ಏನಿಲ್ಲ. ಅಂದರೆ ಈ ಉಪ್ಪು ಇರುತ್ತಲ್ಲ, ಈ ಉಪ್ಪು ಬೌಲ್ಗೆ ಹಾಕ್ತೀವಲ್ಲ ಅದೇ ಉಪ್ಪನ್ನು ಬಳಸಬೇಕು. ಪ್ರತಿ ಸಲ ಮಾಡಬೇಕಾದ್ರೂ ನಾವು ಬೇರೆ ಉಪ್ಪು ಬಳಸಬೇಕು, ಬೇರೆ ಇದು ಮಾಡಬೇಕು ಅನ್ನೋ ಒಂದು ಅವಶ್ಯಕತೆ ಇಲ್ಲ. ಅದೇ ಉಪ್ಪಾದರೂ ಪರವಾಗಿಲ್ಲ, ಅದೇ ಉಪ್ಪು ಸಾಕಾಗುತ್ತದೆ. ಲಕ್ಷ್ಮಿ ಸ್ಥಿರ ನಿವಾಸವಾಗಿರುತ್ತಾಳೆ, ಆರ್ಥಿಕ ತೊಂದರೆ ದೂರ ಆಗುತ್ತದೆ. ಅಂದರೆ ಈ ಕೈಲಿ ನಾವು ಎಷ್ಟು ದುಡಿದ್ರೂ ಕೈಲಿ ದುಡ್ಡು ನಿಲ್ದಲೇ ಇದ್ದಾಗ ನಮ್ಗೆ ಆರ್ಥಿಕ ಸಮಸ್ಯೆ ದೂರ ಆರ್ಥಿಕ ಸಮಸ್ಯೆ ಉಂಟಾಗುತ್ತದೆ. ಈ ರೀತಿ ಮಾಡುವುದರಿಂದ ಆರ್ಥಿಕ ಸಮಸ್ಯೆ ನಮಗೆ ದೂರ ಆಗುತ್ತೆ. ಈ ತಂತ್ರ ಮಾಡುವುದರಿಂದ ಇವಾಗ ತೋರಿಸೋದ್ನಲ್ಲ, ಈ ತಂತ್ರ ಮಾಡುವುದರಿಂದ ನಮ್ಗೆ ಯಾವುದೇ ಒಂದಂತಹ ಆರ್ಥಿಕ ಸಮಸ್ಯೆ ಏನಿರುತ್ತೋ ಆ ಆರ್ಥಿಕ ಸಮಸ್ಯೆ ದೂರ ಆಗುತ್ತದೆ. ಈ ರೀತಿ ಮಾಡಿದರೆ ಅನವಶ್ಯಕವಾಗಿ ಖರ್ಚು ಮಾಡುವುದು ತಪ್ಪುತ್ತದೆ. ಲಕ್ಷ್ಮಿ ಸ್ಥಿರ ನಿವಾಸವಾಗಿರ್ತಾಳೆ ಅಂತಲೇ ಹೇಳ್ಬೋದು. ಈ ರೀತಿ ತಂತ್ರ ಮಾಡಿ ತೋರಿಸ್ನಲ್ಲ, ಈ ರೀತಿ ಮನೆಯಲ್ಲಿ ತಂತ್ರ ಮಾಡುವುದರಿಂದ ನಮಗೆ ಅನವಶ್ಯಕವಾಗಿ ವ್ಯರ್ಥವಾಗುವ ಹಣ ಪೋಲಾಗುವ ಹಣ ನಮಗೆ ಲಕ್ಷ್ಮಿ ಸ್ಥಿರ ನಿವಾಸವಾಗಿರ್ತಾಳೆ. ಅಂದರೆ ನಮ್ಮ ಹತ್ರನೇ ಸ್ಥಿರ ನಿವಾಸವಾಗಿರ್ತಾಳೆ. ಯಾವುದೇ ಒಂದು ಖರ್ಚು ವ್ಯರ್ಥ ಇರುತ್ತಲ್ಲ ಅದು ಅನವಶ್ಯಕವಾಗಿ ಖರ್ಚಾಗುವುದಿಲ್ಲ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.